फ्रेंड्स वेलकम बैक टू शालम आडियोस फ्रेंड्स इवत ना नोड़े बंद सो एलू अमेजिंग बीटी अमेजिंग प्रोलॉजिक अमेजिंग सब प्री एलू सो एलू सूपर आगे सो सब प्री सरो प्रोलॉजिकली मत सब फर एलू तुम वेरिएशन सो मार्केटली सो इवत सूपर आगे सो अदे वैस बंद कास्ट जास्ती इवतु सो निम यहाँ रीति ना आडियो केल्तीवल सो आडियो फीलिंग सो यह रीति ना बोर्ड यूज सो यह रीति बोर्ड्स मत अवेलेबल सो बे कॉन्टैक्ट फ्रेंड्स नान हेतने नम चानल तुम स्पेसल आते ना न चानल निम्बार बे नान कॉन्टैक्ट फ्रेंड्स सो अदे रीति सो इत ना सप्रेट हाकी सो या सूपर रिसल्ट सो मार्केटलू बट इवर आर एम डी सो यार आडियो क्वालिटी तक बरबू अंत अस्टू और मटिगे तक बंदर सो इवर बंदू क्लासिक वन क्लासिक टू क्लासिक थ्री अंत सो इव क्लासिक फोरू मातर सो इव ना नोड़ फ्रेंड्स सो एलू यार यार सबू प्रेनू मत बी टी एर्ड वेरियशन सबू एर्ड वेरियशन सो अदे रीति प्रोलॉजिक सेम अदे रीति सेंटर्स अरउंडू सप्रेट आगे सो निम्गे यहाँ रीति यहाँ टेस्ट बेको नहीं रीति अडजस्टेबल मोबाइल सो निम्गे बेदा बोर्ड्स कॉन्टैक्ट मे फ्रेंड्स सो वे रिसल्ट बोर्ड्स इवेलू सो प्रोलॉजिक बी टी सबवूफर मत सेंटर सेंटर्स अरउंड सप्रेट आगे बी टी एर टाइप बी टी मत सबूफल एर टाइप सो यहाँ टाइप बे मत अवेलेबल बेदा कॉन्टैक्ट मे फ्रेंड्स सो वे रिसल्ट सो नमगे हई कास्ट सो बोर्ड्स स्वल्प कास्टे बट कास्ट तक नमु रिसल्ट 100% नोड़बू सो ना को दुड्डे सो 100% रिसल्ट आते सो या मार्केटल बोर्ड यूज़ बोर्ड तुम वेरिएशन या तुम म्यूजिक नॉलेजू ऐसे सो अदे रीति टेक्निकल तुम एक्सपीरियंस सो या हाड़ केल्तीवे हाड़गे इंस्ट्रूमेंट बरता है सो आ इंस्ट्रूमेंट हे ना हाड़ तक बरबू सो एलू मार्केट हाकिंत सो इवर बोर्ड बंद तुम सूपर आगे याकंद्रेलू बंद सूम्ने नार्मल हाँ अस्टे फिल्टर नार्मल कैपासिटर ईसी हाकि अलू रेसिस्टर मत पी एफ एल हाकितर सो और नानेन को सो तुम जन नान चीपू अंतर सो चीपी क्वालिटी ऐन बो सो अदे रीति बे सो नमें कॉस्ट जास्ती सो अदेन क्वालिटी बरतो अद सो ना को दुडे सो ऐनू ना मोस मोस होल बंदू सूपर आगे बोर्ड्स सो नम प्रोलॉजिक बी टी आगे सबूफर आगे मत सराउंड सेंटर आगे सो एलू नमें सूपर आगे सो बोर्ड्स यहाँ बे कॉन्टैक्ट मे फ्रेंड्स सो बोर्ड्स एलू सूपर सो सूपर डूपा हिटा बोर्ड्स एलू या नार्मल नहीं मार्केट नोड़ोकिंत बोर्ड सती यूज तक सो नहीं सो नहीं यूज नहीं तकलू सो इत रिसल्ट हेन इला आम्प्लीफायर बेरे प्रोलॉजी बोर्ड मैं ना फिक्समें फिक्समती सो नमे रिसल्ट अवर बंद नान बे कॉल सो निलू अदली बोर्ड्स सो एल रिप्लेसमेंटी सो बोर्ड्स बे हाँकोड़ती फ्रेंड्स सो नमें बे मत बी टी बंदू सो एर टाइप बी टी सो अल बंद नमेंगे ट्रिपल एस्टीर मिड एस्टीर बेस एस्टीर सो वो हल सांग्स कीट हे बे मत सांगल बो बीटे सो एलू आर एम डी सो यह रीति वाले रिसल्ट आडियो फ्रेंड्स यार बे नान कॉन्टैक्टी बनी फ्रेंड्स वीडियो नोड़ सो नमें ऐन कॉम्पोनेंस यहाँ रीति अंत फ्रेंड्स इन सर्ति हेल्ती बोर्ड्स हई प्रेसल सो निगे कॉन्टैक्टी प्रईस सो सूपर आगे रिसल्ट नमु 100% ना रिसल्ट नोड़बू सो बी टी आगे सब आगे प्रोलॉजिक आगे मत बेरे सराउंड सेंटर आगे सो इतने तुम वेरियशन सो बे कॉन्टैक्टी बनी फ्रेंड्स फस्ट ना बी टी नोड़ फ्रेंड्स बी टी नो सो बी टी फ्रेंड्स इत पवर सप्ले मिड ट्रिबल बेस सो सेम अदे रीति मिड बेस ट्रिबल इले ना इनपुट को फ्रेंड्स सो इले इनपुटू सो इला आउटपुट इतव सो पवर सप्ले हर ओके फ्रेंड्स सो डिसन नो यहाँ रीति ऐसा फ्रेंड्स नहीं मार्केटल नोड़
ನೀವು ಇಲ್ಲಿ ಇನ್ಪುಟ್ ಕೊಟ್ಟಿದ ತಕ್ಷಣಲೇ ನಿಮಗೆ ಇಲ್ಲಿ ಔಟ್ಪುಟ್ ಬಂದುಬಿಡುತ್ತೆ. ಸೊ ಮಾರ್ಕೆಟಲ್ಲಿ ಇರೋ ಬಿಟ್ ಯಾವುದೇ ಆಗಲಿ, ಸೊ ಇವ್ರು ಆ ರೀತಿ ಇಲ್ಲ. ಸೊ ನೀವು ವಾಲ್ಯೂಮ್ ಕಂಟ್ರೋಲ್ ಇಲ್ಲ ಬೇಸ್ಗೆ ಬೇಸ್ ಇರುತ್ತಲ್ಲ, ಸೊ ನಮಗೆ ಟ್ರಿಬಲ್ಗೆ ಮತ್ತು ಬೇಸ್ಗೆ ಮಿಡ್ಗೆ ನಾವು ಯಾವ್ದು ಕನೆಕ್ಟ್ ಮಾಡ್ತೀವೋ ಕನೆಕ್ಟ್ ಆದ ಮೇಲೇ ನಮಗೆ ಔಟ್ಪುಟ್ ಬರುತ್ತೆ ಫ್ರೆಂಡ್ಸ್. ಸೊ ಆ ರೀತಿ ಡಿಸೈನ್ ಇದ್ದು, ಸೊ ಮಾರ್ಕೆಟ್ಗೆ ಇದಕ್ಕೆ ತುಂಬ ವೇರಿಯೇಷನ್ಸ್ ಐತೆ. ಸೊ ಕಾಫಿ ಮಾಡಬಾರ್ದು ಅಂತ ಸೊ ಇದೆಲ್ಲನೂ ಹಾಕ್ತಾರೆ ಅವರು. ಸೊ ಇದು ಯಾಕಂದರೆ ಕಾಫಿ ಮಾಡಬಾರ್ದು ಅಂತ ಇದೊಂಥರ ಲಿಕ್ವಿಡ್ ಇದು. ಸೊ ಅದು ಹಾಕಿ ಇವರು ಟ್ರ್ಯಾಕ್ಗಳೆಲ್ಲ ಫುಲ್ಲು ಇದು ಮಾಡಿಬಿಡ್ತಾರೆ ಫ್ರೆಂಡ್ಸ್. ಒಂದು ವೇಳೆ ಇದು ಯಾರನ್ನ ತೆಗಿಬೇಕಂದ್ರೆ ಸೊ ಟ್ರ್ಯಾಕ್ಗಳೆಲ್ಲನೂ ಕಟ್ ಆಗುತ್ತೆ. ಸೊ ಅದಕ್ಕೆ ಅವ್ರು ಹಾಕೋದು, ಯಾಕಂದರೆ ಅವರಷ್ಟು ರಿಸಲ್ಟ್ ತೆಗೆದು ಸೊ ಸುಮ್ಮನೆ ಇನ್ನೊಬ್ರು ಕಾಫಿ ಮಾಡ್ತಾರೆ ಅಂತ. ಸೊ ಯಾಕಂದರೆ ತುಂಬ ಜನ ಕಾಫಿ ಮಾಡೋಕ್ಕೆ ಯಾವುದು ಹೈಲೈಟ್ ಆಗಿರುತ್ತೋ ಕಾಫಿ ಮಾಡಿಬಿಡ್ತಾರೆ. ಸೊ ಅವರು ಕಷ್ಟ ಬಿದ್ದಿರೋದು, ಸೊ ಇದು ಆ ರೀತಿ ಹೋಗ್ಬಾರ್ದು ಅಂತ ಅವ್ರು ಈ ರೀತಿ ಆಗಿದ್ದಾರೆ ಫ್ರೆಂಡ್ಸ್. ಸೊ ತುಂಬ ಚೆನ್ನಾಗೈತೆ ಬೋರ್ಡ್ಸ್ ಎಲ್ಲನೂ, ಬೇಕಾದ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಸೊ ಸರ್ ಇಲ್ಲ ಸಿಂಗಲ್ ಪವರ್ ಸಪ್ಲೈ ಫ್ರೆಂಡ್ಸ್, ಇದು ಸಿಂಗಲ್ ಪವರ್ ಸಪ್ಲೈ. ಇಲ್ಲಿ ನಮಗೆ ಆಡಿಯೋ ಔಟ್ಪುಟ್ ಆಗುತ್ತೆ. ಸೊ ಇಲ್ಲಿ ನಾವು ಆಡಿಯೋ ಇನ್ಪುಟ್ ಕೊಡ್ತೀವಿ. ಇದು ಸೇಮ್ ಕಾನ್ಸೆಪ್ಟ್ ಫ್ರೆಂಡ್ಸ್. ಸೊ ನಾವು ಆಡಿಯೋ ಇನ್ಪುಟ್ ಕೊಟ್ಟು ಆಡಿಯೋ ಔಟ್ಪುಟ್ ಬರೋಲ್ಲ. ಸೊ ನಾವು ಯಾವಾಗಾದರೂ ವಾಲ್ಯೂಮ್ ಕನೆಕ್ಟ್ ಮಾಡ್ತೀವೋ ಸೊ ಆವಾಗ ನಮಗೆ ಇದು ನಮಗೆ ಆ್ಯಕ್ಟಿವೇಟ್ ಆಗುತ್ತೆ ಫ್ರೆಂಡ್ಸ್. ಸೊ ನಮಗೆ ಆ್ಯಕ್ಟಿವೇಟ್ ಆಗುವಾಗ ಆವಾಗ ಇಲ್ಲಿ ನಮ್ಗೆ ಔಟ್ಪುಟ್ ಬರುತ್ತೆ. ಸೊ ಆ ರೀತಿ ಡಿಸೈನ್ ಮಾಡಿದ್ರು ಇವರು. ಸೊ ಇದರಲ್ಲಿ ಏನಂದ್ರೆ ಫ್ರೆಂಡ್ಸ್, ಅದರಲ್ಲಿ ನಾವು ನೋಡಿದ್ದು ಬರೇ ಬೇಸು ಟ್ರಿಬಲ್ ಮಿಡ್ಡು. ಸೊ ಇದರಲ್ಲಿ ಏನಂದರೆ ಸೇಮ್ ಅದೇ ಇದೆ, ಬಟ್ ಇಲ್ಲಿ ಬಂದ್ಬಿಟ್ಟು ವೈಡ್ ಅಂತ ಐತಲ್ಲ, ಸೊ ವೈಡ್ ಸಪ್ರೇಟಾಗಿರುತ್ತೆ. ಒಂಥರ ನಾವು ಲೆಫ್ಟ್ ರೈಟೇ ಒಂಥರ ಎಕೋ ಟೈಪ್ ಕೇಳಬೇಕು. ಸೊ ಸ್ವಲ್ಪ ನಂಗೆ ಡಿಫ್ರೆಂಟಾಗಿ ಇರಬೇಕು ಅಂದರೆ, ಸೊ ಈ ರೀತಿ ನಮ್ಮ ಹತ್ರ ಅವೈಲೇಬಲ್ ಇದು ಈ ರೀತಿ ಬಿ ಟಿ ಐತೆ ಫ್ರೆಂಡ್ಸ್. ಸೊ ವಿತ್ ವೈಡ್ ಇರುತ್ತೆ. ಸೊ ತುಂಬ ಜನ ನಾನು ವೈಡ್ ಇರಬೇಕಂದ್ರೆ ಸೊ ಅಂಥವ್ರಿಗೆ ಇದು ಓಕೆನಾ ಫ್ರೆಂಡ್ಸ್. ಸೊ ಇದರಲ್ಲಿ ಸೇಮ್ ಫ್ರೆಂಡ್ಸ್, ಸೊ ಇದರಲ್ಲಿ ಏನಿಲ್ಲ ನೋಡಿ. ಸೊ ಇದರಲ್ಲಿ ಸೇಮ್ ಅದೇ ರೀತಿ ಹಾಕಿರ್ತಾರೆ. ಸೊ ಎಲ್ಲನೂ ನೋಡಿ, ಎಲ್ಲ ಟ್ರ್ಯಾಕೆಲ್ಲ ಗೊತ್ತಾಗಬಾರ್ದಂತ, ಸೊ ಟ್ರ್ಯಾಕೆಲ್ಲ ಗೊತ್ತಾಗಬಾರ್ದಂತ ಸೊ ಈ ರೀತಿ ಹಾಕ್ತಾರೆ ಫ್ರೆಂಡ್ಸ್ ಅದು ಓಕೆನಾ ಫ್ರೆಂಡ್ಸ್. ಈ ರೀತಿ ಬಿ ಟಿ ಬೋರ್ಡ್ ಎಲ್ಲ ಬೇಕಂದರೆ ನಾನು ಐತೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಸೊ 100% ಸೂಪರ್ ರಿಸಲ್ಟ್ ಇರುತ್ತೆ. ಸೊ ಇದು ನಮಗೆ ಯಾವುದನ್ನು ಆಟೋಗಳಿಗಾಗಲಿ ಇಲ್ಲ ನಮಗೆ ಮನೆಗಾಗಲಿ ಎಲ್ಲನೂ ಯೂಸ್ ಮಾಡ್ಬೋದು. ಸೊ ಫೀಲ್ ಮಾಡಬೇಕು, ಆಡಿಯೋ ಫೀಲ್ ಮಾಡಬೇಕು, ಆಡಿಯೋದಲ್ಲಿ ಬಂದುಬಿಟ್ಟು ನನಗೆ ಚೆನ್ನಾಗಿರಬೇಕು, ಒಂದೊಂದು ಪಿನ್ ಟು ಪಿನ್ ಎಲ್ಲನೂ ನಾನು ತುಂಬ ಚೆನ್ನಾಗಿ ಕೇಳಿಸ್ಬೇಕಾದ್ರೆ ಇದೆಲ್ಲ ಇದರಲ್ಲಿ ಇರೋದೆಲ್ಲನೂ ಚೂಸ್ ಮಾಡ್ಕೊಬೋದು ಫ್ರೆಂಡ್ಸ್. ಸೊ ಎಲ್ಲನೂ ತುಂಬ ಸೂಪರ್ ಆಗಿರೋ ಬೋರ್ಡ್ಸ್ ಎಲ್ಲ, ಅಮೇಝಿಂಗ್ ರಿಸಲ್ಟ್. ಸೊ ಇದು ಯಾಕಂದರೆ ಅವ್ರು ಮಾಡಿದ ಒಂದೊಂದು ಕೆಲಸ ಯಾಕಂದರೆ ನನಗೆ ಗೊತ್ತು ಅವರು ಯಾವ ರೀತಿ ಮಾಡ್ತಿದ್ದಾರೆ ಅಂತ. ಯಾಕಂದರೆ ಅವರು ನಮಗೇನೋ ಕೊಟ್ಟಿದ್ದಾರೆ ಅಂತಿಲ್ಲ. ಸೊ ಯಾಕಂದರೆ ಆಡಿಯೋ ಫೀಲ್ಡಲ್ಲಿರುವಾಗ ಸೊ ಅವ್ರು ತುಂಬ ಜನ ಬಂದುಬಿಟ್ಟು ಒಂದು ಆಡಿಯೋ ಕೇಳ್ತಿದ್ದೆವು ಅಂದರೆ ನಮ್ಗೆ ಒಂದೇನು ಒಂದು 10 ನಿಮಿಷ ಕೇಳಿದ್ರು ಪೀಸ್ಫುಲ್ಲಾಗಿ ಕೇಳಬೇಕು ಅಷ್ಟೇ. ಸೊ ತುಂಬ ಓವರ್ ಕಿಚ್ಕೊಂಡು ಆ ರೀತಿ ಇಲ್ಲ. ಸೊ ಕಿಚ್ಕೊಳ್ಳೋ ರೀತಿ ಆದರೆ ತುಂಬ ತುಂಬ ಬೋರ್ಡ್ಸ್ ಐತೆ, ತುಂಬಾ ಐತೆ. ಸೊ ಇದರಲ್ಲಿ ಬಂದುಬಿಟ್ಟು ಇವ್ರದ್ದು ಕ್ವಾಲಿಟಿನೂ ಐತೆ, ಅದೇ ರೀತಿ ನಮಗೆ ಯಾವ ರಿದಮ್ ಯಾವ ರೀತಿ ಬರುತ್ತೆ. ಸೊ ಒಂದೊಂದು ಆಡಿಯೋ ಫೀಲ್ ಅಲ್ಲಿ ಬಂದುಬಿಟ್ಟು ಸೂಪರಾಗಿ ಆಡಿಯೋ ಫೀಲ್ ಮಾಡಬೇಕನ್ನೋರು ಬಂದುಬಿಟ್ಟು ಈ ಬೋರ್ಡ್ಸಲ್ಲಿ ಇರಬೇಕಂದ್ರೆ ನೀವು ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್ ಇದು ಇವಾಗ ನೋಡ್ಸಿರೋ ಬಂದು ಸೊ ಸಬ್ಬು ಫಾರ್ ಫ್ರೀ. ಸೊ ನೋಡಿ ಲಾಸ್ಟ್ ಟೈಮ್ ನೋಡಿರೋದು ಬಂದು ಸಬ್ಬು ಪ್ರೀ ಫ್ರೆಂಡ್ಸ್. ಸೊ ಸಬ್ಬು ಪ್ರೀನಲ್ಲಿ ಬಂದುಬಿಟ್ಟು 8 ಪಿನ್ ಐಸ್ ಬಂದು 4 ಯೂಸ್ ಮಾಡಿದ್ದಾರೆ. ಸೊ 4 ಬಂದು ಅವರು ತುಂಬ ಸೂಪರಾಗಿ ಬಫರ್ ಮಾಡಿ ಅದನ್ನು ಗೇನ್ ಮಾಡಿ ಸೊ ನಮಗೆ ಅಲ್ಲಲ್ಲಿ ಫಿಲ್ಟರ್ ಮಾಡಿ ಸೊ ನಮ್ಗೆ ಆಡಿಯೋದಲ್ಲಿ ಎಷ್ಟು ಫಿಲ್ಟರ್ ಆಗಬೇಕು ಸಬ್ಬು ಫರಲ್ಲಿ ಅಷ್ಟು ಫಿಲ್ಟರ್ ಮಾಡಿ 2 ಫ್ರೀಕ್ವೆನ್ಸಿ ಎಲ್ಲ ಕೊಟ್ಟಿದ್ದಾರೆ. ಇದರಲ್ಲಿ ನೋಡಿ, ಇಲ್ಲಿ ನಮ್ಮ ಪವರ್ ಸಪ್ಲೈ ಇನ್ಪುಟ್ಟು, ಆಡಿಯೋ ಸಿಗ್ನಲ್ ಇನ್ಪುಟ್ಟು. ಸೊ ನಮಗೆ ಔಟ್ಪುಟಲ್ಲಿ ಸಿಗುತ್ತೆ ಓಕೆನಾ ಫ್ರೆಂಡ್ಸ್. ಬೇರೆ ಔಟ್ಪುಟಲ್ಲಿ ಸಿಗುತ್ತೆ. ಇದರಲ್ಲಿ ಬಂದುಬಿಟ್ಟು ಫ್ರೆಂಡ್ಸ್ ಇದು ಗೈನು, ಇದು 2 ಫ್ರೀಕ್ವೆನ್ಸಿ. ಸೊ 2 ಫ್ರೀಕ್ವೆನ್ಸಿನಲ್ಲಿ ಬಂದುಬಿಟ್ಟು ನಮ್ಗೆ ಎಷ್ಟು ವರ್ಕ್ ಬೇಕು, ಸೊ ನಮಗೆ ನಮ್ಮ ಸಬ್ಬೂಫರ್ಗೆ ಎಷ್ಟು ಮ್ಯಾಚ್ ಆಗುತ್ತೆ ಅದು ಇಟ್ಕೊಂಡು ನಾವು ನೋಡ್ಬೋದು. ಸೊ ಇನ್ನೊಂದೇನೆಂದರೆ ಈ ಫ್ರೀಕ್ವೆನ್ಸಿ ನಾವು ತಿರ್ಸೋವಾಗೆ ನಮಗೆ ಬೀಟ್ಗಳೆಲ್ಲ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಸೊ ನಮ್ಗೆ ಎಷ್ಟು ಬೀಟ್ ಬೇಕು, ಇಲ್ಲ ವೈಬ್ರೇಟ್ ಬೇಕಾ. ಸೊ ಇದು ಇದಿರುತ್ತೆ ಹೊತ್ತು ಲಾಂಗ್ ಬೇಸು ಹಾರ್ಡ್ ಬೇಸು ಅಂತ ಅಂತಿಲ್ಲ. ಸೊ ನಮ್ಗೆ ಬೀಟ್ ಬೇಕಾ, ಸೊ ನಮ್ಗೆ ಅದು ನೀಟಾಗಿ ನಮ್ಮ ಫ್ರೀಕ್ವೆನ್ಸಿ ಅರೇಂಜ್ಮೆಂಟ್ ಮಾಡೋವಾಗ ಸೊ ನಿಮ್ಗೆ ಚೆನ್ನಾಗಿ ಗೊತ್ತಾಗುತ್ತೆ. ಸೊ ನಮ್ಗೆ ಇಷ್ಟಕ್ಕೆ ಸಾಕು ಅನ್ನೋರು ಅಷ್ಟಕ್ಕೆ ನಾವು ಪ್ರೀಸೆಟ್ ಮಾಡಿ ಅರೇಂಜ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದರಲ್ಲಿ ಸೇಮ್ ಅಷ್ಟೇ ಫ್ರೆಂಡ್. ಸೊ ಇದರಲ್ಲಿ ಬೇಕಾದ್ರೆ ನೋಡಿ ಎಲ್ಲನೂ ಅವರು ಕಾಪಿ ಮಾಡಬಾರ್ದು ಅಂತ ಹಾಕಿದ್ದಾರೆ. ಬೇಕಾದ್ರೆ ಐ ಸಿ ಮಾತ್ರ ನಾವು ಬೇಗ ಇನ್ ಕೇಸ್ ಏನೋ ಫೈಲರ್ ಆದರೆ ಸೊ ನಾವು ಐ ಸಿ ಮಾತ್ರ ಚೇಂಜ್ ಮಾಡ್ಕೊಂಡು ಹೋಗುತ್ತೆ, ಮಿಕ್ಕಿದ್ದೇನಾಗಲ್ಲ. ಸೊ ಮಿಕ್ಕಿದ್ದೆಲ್ಲನೂ ಸೂಪರಾಗೇ ಇರುತ್ತೆ. ಸೊ ನೀವು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಹತ್ರ ಇವೆಲ್ಲನೂ ಅವೈಲೇಬಲ್ ಐತೆ ಫ್ರೆಂಡ್ಸ್. ಸೊ ಇವೆಲ್ಲನೂ ಯಾಕಂದರೆ ನನಗೆ ಗೊತ್ತಾಗಿ ಸೊ ಇವೆಲ್ಲನ ಹಾಕಿದ ತಕ್ಷಣ ಹೋಗ್ಬಿಡುತ್ತೆ ಫ್ರೆಂಡ್ಸ್. ಸೊ ಇವೆಲ್ಲ ಒಳ್ಳೆ ರಿಸಲ್ಟ್ ಇರೋದೆಲ್ಲ ಬಂದುಬಿಟ್ಟು ಸೊ ಇರೋಲ್ಲ.
ಯೂಸ್ ಮಾಡಿರೋ ಗೊತ್ತಾಗುತ್ತೆ ಸೊ ಇದು ಪರ್ಫಾರ್ಮೆನ್ಸ್ ಹಿಂಗೆ ಅಂತ ಇದು ಸೂಪರ್ ಆಗಿದೆ ಸೊ ನೆಕ್ಸ್ಟ್ ಬಂದು ಬೇರೆ ಸಬ್ಬು ಫ್ರೆಂಡ್ಸ್ ಸೊ ಅದು ಬಂದುಬಿಟ್ಟು 8x8 ಸೊ 4x8 ನೋಡಿ ಇದು ಬಂದುಬಿಟ್ಟು ಒಂದೇ ಎ ಸಿ ಸೊ ಒಂದೇ ಎ ಸಿದಲ್ಲಿ ಎಷ್ಟು ಫಿಲ್ಟರ್ ಮಾಡಬೇಕು ಸೊ ಇದರಲ್ಲಿ ಬಂದು ಬೇರೆ ಒಂದೇ ಒಂದು ಗೈನ್ ಕೊಟ್ಟಿದ್ದಾರೆ ಓಕೆನಾ ಫ್ರೆಂಡ್ಸ್ ಸೊ ಗೈನ್ ಕೊಟ್ಟು ಅವ್ರು ಮಾಡಿದ್ದಾರೆ ಸೊ ಇದು ನಮ್ಮ ಹತ್ರ ಅವೈಲೇಬಲ್ ಐತೆ ಸೊ ಇದು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ಇದರಲ್ಲಿ ನಮಗೆ ಸಿಂಗಲ್ ಸಪ್ಲೈ ಡ್ಯುಯಲ್ ಸಪ್ಲೈ ಎರಡು ಇತ್ತು ಫ್ರೆಂಡ್ಸ್ ಸೊ ಇಲ್ಲಿ ನೋಡಿ ಪವರ್ ಸಪ್ಲೈ ಇನ್ಪುಟ್ಟು ಆಡಿ ಇನ್ಪುಟ್ಟು ಇಲ್ಲಿ ಬಂದು ನಮ್ಗೆ ಔಟ್ಪುಟ್ ಸಿಗುತ್ತೆ ಓಕೆನಾ ಫ್ರೆಂಡ್ಸ್ ಸೊ ಇದು ನಮ್ಮ ಹತ್ರ ಅವೈಲೇಬಲ್ ಐತೆ ಸೊ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಹತ್ರ ಇರೋ ಬೋರ್ಡ್ಸ್ ಎಲ್ಲನೂ ಬೇಕಾಗೈತೆ ಸೊ ಇದಕ್ಕೆ ಮುಂಚೆನೂ ಬೋರ್ಡ್ಸ್ ಎಲ್ಲನೂ ಇತ್ತು ಫ್ರೆಂಡ್ಸ್ ಸೊ ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ ಯಾಕಂದರೆ ಎಲ್ಲ ಬೋರ್ಡ್ಸ್ ನಾವು ತೊಗೊಂಡು ನಾನು ಮಾಡ್ತಿದ್ದೆ ಅಂದರೆ ಸೊ ಯಾಕಂದರೆ ಎಲ್ಲ ನಿಮ್ಮ ಸಪೋರ್ಟಿಂದಲೇ ಸೊ ನಿಮ್ಮಿಂದಲೇ ನಾವು ನೀವು ಸಪೋರ್ಟ್ ಮಾಡ್ತೀರಿ ಅಂತಲೇ ಸೊ ಫ್ರೆಂಡ್ಸ್ ನಾವು ಇಷ್ಟು ಮಾಡ್ತಿದ್ದು ಯಾಕಂದರೆ ನಾವು ಮಾಡಬೇಕಂತಲೂ ಐಡಿಯಾ ಇರಲಿಲ್ಲ ಸೊ ಮಾರ್ಕೆಟಲ್ಲಿ ನಾವು ಒಂದು ಶಾಪ್ ಇಕ್ಕಬೇಕು ಅಂತ ಸೊ ಅದರಿಂದ ನಾವು ಮಾಡ್ತಿದ್ದೀವಿ ಸೊ ಎಲ್ಲನೂ ಒಬ್ಬರ ಮೇಲೆ ಡಿಪೆಂಡ್ ಮಾಡ್ಕೊಳಕಂತಿಲ್ಲ ಇನ್ ಫ್ಯೂಚರಲ್ಲಿ ಬೇಕಾದ್ರೆ ನಾನು ಹೇಳ್ತೀನಿ ಫ್ರೆಂಡ್ಸ್ ಇನ್ ಫ್ಯೂಚರಲ್ಲಿ ನಂದು ಒಂದು ಡಿಸೈನ್ ಬರುತ್ತೆ ಇನ್ ಫ್ಯೂಚರಲ್ಲಿ ನೀವು ಅದಕ್ಕೆ ಸಪೋರ್ಟ್ ಮಾಡ್ತೀನಿ ನಾನು ನಂಬ್ತೀನಿ ಫ್ರೆಂಡ್ಸ್ ಸೊ ಯಾಕಂದರೆ ಎಲ್ಲರೂ ಬಿಡ್ತಾರಲ್ಲ ಸೊ ನಮ್ಮ ಶಾಲೋ ಮೆಸರ್ ಮೇಲೆ ಒಂದು ಬೋರ್ಡ್ ಬಿಡ್ತೀನಿ ಅದು ಫ್ಯೂಚರಲ್ಲಿ ನೋಡೋಣ ಸೊ ಇದುವರೆಗೂ ಫಸ್ಟು ಇದು ನೋಡೋಣ ಫ್ರೆಂಡ್ಸ್ ಇದು ಸಬ್ ಫ್ರೀ ಓಕೆನಾ ಫ್ರೆಂಡ್ಸ್ ಸೊ ಲಾಜಿಕ್ ಬೋರ್ಡ್ ಇಲ್ಲ ಐತೆ ನೋಡಿ ಫ್ರೆಂಡ್ಸ್ ಇದೆಲ್ಲನೂ ಪ್ರೋ ಲಾಜಿಕ್ ಬೋರ್ಡು ಸೊ ನಿಮಗೆ ಇದರಲ್ಲಿ ಬಂದುಬಿಟ್ಟು ಇದು ಫುಲ್ ನೋಡಿ ಸೊ ಎಲ್ಲನೂ ಇದು ಸೊ ಯಾವ ರೀತಿ ಅವ್ರ ಕಾಂಪೊನೆಂಟ್ಸ್ ಎಲ್ಲ ಯೂಸ್ ಮಾಡಿದ್ದಾರೆ ಅಂತ ಓಕೆನಾ ಫ್ರೆಂಡ್ಸ್ ಸೊ ನೋಡೋಕ್ಕೆ ಒಂಥರ ಲುಕ್ಕಾಗಿ ಮತ್ತು ಒಂದು ಏನು ನೋಡಿದ್ರೆ ಒಂದು ಬ್ರ್ಯಾಂಡೆಡ್ ಟೈಪ್ ಇರುತ್ತೆ ಸೊ ಅದೇ ರೀತಿ ನಮಗೆ ಆಡಿಯೋ ಕ್ವಾಲಿಟಿನೂ ಅದೇ ರೀತಿ ಐತೆ ಫ್ರೆಂಡ್ಸ್ ಇದ್ರಲ್ಲಿ ಬಂದುಬಿಟ್ಟು ಎರಡು ಲೆಫ್ಟ್ ರೈಟು ಎರಡು ಸರೌಂಡು ಇರುತ್ತೆ ಫ್ರೆಂಡ್ಸ್ ಸೊ ನಿಮ್ಗೆ ಆ ರೀತಿ ನಾವು ಯೂಸ್ ಮಾಡ್ಬೋದು ಸೊ ಇದರಲ್ಲಿ ನಾವು ತುಂಬ ಚೆನ್ನಾಗೈತೆ ಇದು ಆಡಿಯೋ ಕ್ವಾಲಿಟಿ ಸೊ ನಾನು ಆಲ್ರೆಡಿ ಯೂಸ್ ಮಾಡಿ ಟೆಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್ ಇದು ಬಂದುಬಿಟ್ಟು ಎರಡು ಬಂದುಬಿಟ್ಟು ನಮಗೆ ಹೆಂಗಂದ್ರೆ ಫ್ರಂಟಲ್ಲಿ ಬಂದುಬಿಟ್ಟು ಇವಾಗ ನಾವು ಮೂವಿ ನೋಡ್ತಿದ್ದೀವಿ ಅಂದರೆ ಸೊ ಆ ಮೂವಿಗೆ ಬೇಕಾದ ಗೈನ್ ಮಾಡ್ಕೊಬೇಕು ಎರಡು ಲೆಫ್ಟ್ ರೈಟ್ಗೆ ಸೊ ಇದು ಬಂದು ಏನಂದರೆ ಸರೌಂಡ್ಗೆ ಇದು ಬಂದು ಸಬ್ಬು ಸೊ ಆ ರೀತಿ ಸೊ ಇದು ತುಂಬ ಚೆನ್ನಾಗಿದೆ ಅಡ್ಜಸ್ಟೇಬಲ್ ಇಲ್ಲ ಅಂತ ಸೊ ಇವಾಗ ಬರೋ ಬೋರ್ಡ್ಗಳಲ್ಲಿ ಎಲ್ಲ ನಾವು ರೆಸಿಸ್ಟರ್ ಹಾಕಿ ಸೊ ಇಷ್ಟೇ ಸಾಕಂತ ಅವರು ಮಾಡಿದ್ದೀವಿ ನೋಡಿ ಫ್ರೆಂಡ್ಸ್ ಸೊ ಇಷ್ಟೇ ನಾವು ಅವ್ರಿಗಿರಲಿ ಸೊ ಎರಡು ಪುಷ್ ಪುಲ್ ಮಾಡುವಾಗ ಬಟನಲ್ಲಿ ಸೊ ಎರಡು ಈಕ್ವಲ್ ಆಗಿರಬೇಕಂತ ಅವ್ರು ಮಾಡಿದ್ದಾರೆ ಸೊ ನಮಗೆ ನೋಡಿ ಸೊ ಇಲ್ಲ ನಮಗೆ ಈ ರೀತಿ ಪ್ರೀಸೆಟ್ ಬೇಕಂದ್ರೆ ಪ್ರೀಸೆಟ್ ಸೊ ನಮಗೆ ಎಷ್ಟು ಅಡ್ಜಸ್ಟೇಬಲ್ ಸೊ ಇದು ಅಡ್ಜಸ್ಟೇಬಲ್ ತುಂಬ ಜನಕ್ಕೆ ಗೊತ್ತಿಲ್ಲ ಸೊ ಅದರಿಂದ ಅವ್ರು ಏನು ಮಾಡಿದ್ದಾರೆ ಅಂದರೆ ಇದು ಈಗ ಸೊ ಈ ಬೋರ್ಡ್ಗಳಲ್ಲಿ ಎಲ್ಲ ರೆಸಿಸ್ಟರ್ ಆಗಿ ಸೊ ಫಿಕ್ಸಡ್ ಆಗಿ ಕೊಟ್ಬಿಟ್ಟಿದ್ದಾರೆ ಓಕೆನಾ ಫ್ರೆಂಡ್ಸ್ ಸೊ ವೇರಿಯಬಲ್ ಇಲ್ಲ ಬೇರೆ ಫಿಕ್ಸಡ್ ಆಗಿ ಕೊಟ್ಟಿದ್ದಾರೆ ಸೊ ಈ ರೀತಿ ಎಲ್ಲನೂ ನಮ್ಮ ಹತ್ರ ಅವೈಲೇಬಲ್ ಐತೆ ಸೊ ಇದು ನಮ್ಗೆ 100% ಕ್ವಾಲಿಟಿ ಐತೆ ಫ್ರೆಂಡ್ಸ್ ಸೊ ಈ ಬೋರ್ಡ್ ನಾನು ಯೂಸ್ ಮಾಡ್ತೀನಿ ಸೂಪರಾಗಿ ಐತೆ ಸೊ ನಾನು ಮೂವಿಗ್ ಫೀಲ್ಗೆ ಯಾವ ರೀತಿ ಬೇಕೋ ಆ ರೀತಿ ಆಡಿಯೋ ಫೀಲ್ ಆಡಿಯೋ ನಾನು ಕೇಳುವಾಗ ಒಂದು ಸಾಂಗ್ಸ್ ಆಗಿ ಕೇಳುವಾಗ ಎಷ್ಟು ಏನು ಬೇಕೋ ಸೊ ಆ ರೀತಿ ನಮ್ಗೆ 100% ಫೀಲ್ ಮಾಡ್ಬೋದು ಇಂಥ ಬೋರ್ಡ್ಗಳಲ್ಲಿ ಸೊ ಬೇಕಾದ ಕಾಂಟ್ಯಾಕ್ಟ್ ಮಾಡಿ ಸೊ ಇದು ಐತೆ ಫ್ರೆಂಡ್ಸ್ ಸೊ ಆದಷ್ಟು ಬೇಗ ಯಾಕಂದರೆ ಇದು ಬಂದಿದ ತಕ್ಷಣವೇ ಹೋಗ್ಬಿಡುತ್ತೆ ಸೊ ಬೇಕಾದ ಕಾಂಟ್ಯಾಕ್ಟ್ ಮಾಡಿ ಇದು ನಮ್ಮ ಹತ್ರ ಅವೈಲೇಬಲ್ ಐತೆ ಓಕೆನಾ ಫ್ರೆಂಡ್ಸ್ ಸೊ ನೆಕ್ಸ್ಟ್ ನಾವು ನೋಡೋಣ ಫ್ರೆಂಡ್ಸ್ ಸೊ ನೆಕ್ಸ್ಟ್ ಬಂದು ನಾವು ಸೆಂಟರ್ ಸರೌಂಡ್ ನೋಡೋಣ ಸೊ ಸೆಂಟರ್ ಸರೌಂಡು ಸೊ ಇದು ನಮ್ಮ ಹತ್ರ ಅವೈಲೇಬಲ್ ಐತೆ ಸೊ ಬೇಕಾದ ಕಾಂಟ್ಯಾಕ್ಟ್ ಮಾಡಿ ಒಂದೊಂದು ಆಡಿಯೋದಲ್ಲಿ ಒಬ್ಬೊಬ್ಬರು ಒಂದೊಂದು ಟೇಸ್ಟ್ ಆಗಿ ಮಾಡ್ತೀನಿ ಫ್ರೆಂಡ್ಸ್ ಸೊ ಯಾವ ಇವ್ರು ಮಾಡೋದು ಬಂದು ಸೂಪರ್ ಆಗಿರುತ್ತೆ ಸೊ ಯಾಕಂದರೆ ನಾನು ಯೂಸ್ ಮಾಡಿ ಹೇಳ್ತಿದ್ದೀನಿ ಫ್ರೆಂಡ್ಸ್ ಸೊ ಏನೋ ಅವ್ರು ಕೊಟ್ಟಿದ್ದಾರೆ ಅಂತಿಲ್ಲ ಆಲ್ರೆಡಿ ನಾವು ಒಂದು ಪ್ರಾಡಕ್ಟ್ ನಾನು ಕೊಡ್ತಿದ್ದೇನೆ ಅಂದರೆ ಒಂದು ಸತಿ ನಾವು ಯೂಸ್ ಮಾಡಿ ಅದು ಯಾವ ರೀತಿ ಐತೆ ಪರ್ಫಾರ್ಮೆನ್ಸ್ ನೋಡೇ ನಾವು ಕೊಡೋದು ಇದು ಎಲ್ಲನೂ ಚೆನ್ನಾಗೈತೆ ಸೊ ಅದಕ್ಕೆ ಇದು ಮಾತ್ರ ನಾನು ಸಪ್ರೇಟಾಗಿ ವಿಡಿಯೋ ಹಾಕಿದ್ದೀನಿ ಸೊ ಇದು ಮಾತ್ರ ತುಂಬ ಚೆನ್ನಾಗೈತೆ ಯಾಕಂದರೆ ನಾವು ಕೊಟ್ಟಿದ್ದು ದುಡ್ಡಿಗೆ ಕಾಸ್ಟ್ ಹೈ ಆಗಿದ್ರೂ ಸೊ ಮೋಸ ಇಲ್ಲ ಆ ರೀತಿ 100% ರಿಸಲ್ಟ್ ಸೂಪರ್ ಆಗೈತೆ ನಾವು ಫೀಲ್ ಮಾಡ್ಬೋದು ಸೊ ಆಡಿಯೋ ಅಂದರೆ ಏನು ಅಂತ ನಾವು ಫೀಲ್ ಮಾಡ್ಬೋದು ಸೊ ಆ ರೀತಿ ಐತೆ ನಮ್ಮ ಹತ್ರ ಫ್ರೆಂಡ್ಸ್ ಇದು ಬಂದು ನೋಡೋಣ ಇಲ್ಲಿ ನಾವು ಇನ್ಪುಟ್ಟು ಸರೌಂಡ್ ಲೆಫ್ಟ್ ರೈಟ್ ಔಟ್ಪುಟ್ಟು ಇದು ಸೆಂಟ್ರಲ್ ಫ್ರೆಂಡ್ಸ್ ಈ ಬೋರ್ಡಲ್ಲಿ ಬಂದುಬಿಟ್ಟು ಮಾತ್ರ ಸರೌಂಡಲ್ಲಿ ಸ್ವಲ್ಪ ಇವಾಗ ನಾರ್ಮಲ್ ಎಲ್ಲನೂ ಬರೋದು ಬಂದುಬಿಟ್ಟು ಸರೌಂಡ್ಗಳಲ್ಲಿ ನಮ್ಮ ಲೆಫ್ಟ್ ರೈಟಲ್ಲಿ ವೇರಿಯೇಷನ್ ಬರೋದು ಸರೌಂಡಲ್ಲೇ ಸೊ ಇದರಲ್ಲಿ ಅವ್ರು ಡಿಸೈನ್ ಮಾಡಿದ್ದು ಸ್ವಲ್ಪ ವೇರಿಯೇಷನ್ ಮಾಡೋಂಗೆ ಮಾಡಿದ್ದಾರೆ ಫ್ರೆಂಡ್ಸ್ ಸೊ ವೇರಿಯೇಷನ್ ಇರಬೇಕು ಸರೌಂಡಲ್ಲಿ ಅಂತ ಆ ರೀತಿ ವೇರಿಯೇಷನ್ ಬರೋದು ಬಂದು ನಮಗೆ DTS-ಉ ಇಲ್ಲಾಂದರೆ ನಮಗೆ ಯಾವ್ದು ಡಾಲ್ಬಿ ಸೆಟಪ್ಪು ಸೊ ಆ ರೀತಿ ಸೊ ಇದರಲ್ಲಿ ಆ ರೀತಿ ಇಲ್ಲ ಅವರು ಆದಷ್ಟು ಒಂದು 2 ಚಾನಲ್ ಕೊಟ್ಟು ನಾವು ಯಾವ ರೀತಿ ವೇರಿಯೇಷನ್ ಮಾಡಬೇಕು ಆ ರೀತಿ ತುಂಬ ವೇರಿಯೇಷನ್ ಮಾಡಿದ್ದಾರೆ ಇದು ನಮ್ಮ ಪವರ್ ಸಪ್ಲೈ ಇನ್ಪುಟ್ಟು ಇದು ಬಂದು ನಮ್ಮ ಸರೌಂಡ್ಗೆ ಎಷ್ಟು ಬೇಕೋ ಅಷ್ಟು ಪ್ರೀಸೆಟ್ ಕೊಟ್ಟಿದ್ದಾರೆ ಫ್ರೆಂಡ್ಸ್ ಸೊ ಯಾಕಂದರೆ ಎಲ್ಲರೂ ಸರೌಂಡಲ್ಲಿ ಬಂದುಬಿಟ್ಟು
ಪ್ರೀಸೆಟ್ ಕೊಡೋದೇ ಇಲ್ಲ. ಸೊ ಯಾಕಂದ್ರೆ ಪ್ರೀಸೆಟ್ ಕೊಟ್ಟರೇನು ಅದು ಕರೆಕ್ಟಾಗಿ ಹೆಂಗೆ ಮಾಡಬೇಕು ಅಂತಲ್ಲ. ಸೊ ತುಂಬ ಜನ ಇರ್ತಾರೆ, ಬಟ್ ಅವ್ರು ಬಂದು ಸರೌಂಡ್ ಬಂದ್ಬಿಟ್ಟು ಒಂದು ಪ್ರೀಸೆಟ್ ಕೊಟ್ಟಿದ್ದಾರೆ. ಸೊ ನಮಗೆ ಯಾವ ಲೆವೆಲ್ಗೆ ಬೇಕು ಸೊ ಸರೌಂಡಲ್ಲಿ ಅದು ಅಂತ ಅವರು ಫೀಲ್ ಮಾಡೋಂಗೆ ಅವ್ರು ಕೊಟ್ಟಿದ್ದಾರೆ. ಸೊ ಇದು ನಮ್ಮ ಹತ್ರ ಅವೈಲೇಬಲ್ ಐತೆ. ಸೊ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ. ಓಕೆನ ಫ್ರೆಂಡ್ಸ್, ಫ್ರೆಂಡ್ಸ್ ಈ ಬೋರ್ಡ್ಗಳಲ್ಲಿ ಬಂದ್ಬಿಟ್ಟು ಸೊ ಹೇಳ್ಬೇಕಂದ್ರೆ ಇನ್ನೊಂದು ಸತಿ ಸೂಪರಾಗಿ ಐತೆ. ಸೊ ನಿಮ್ಗೆ ಬೇಕಾದ ಕಾಂಟ್ಯಾಕ್ಟ್ ಮಾಡಿ, ಎಲ್ಲ ಬೋರ್ಡ್ಸ್ ನಮ್ಮ ಹತ್ರ ಇವಾಗ ಅವೈಲೇಬಲ್ ಐತೆ ಫ್ರೆಂಡ್ಸ್. ನಾನು ಇದಕ್ಕೆ ಮುಂಚೆ ಎಲ್ಲ ವೀಡಿಯೋಸ್ ಹಾಕಿದ್ದೀನಿ ಎಲ್ಲ ಬೋರ್ಡ್ಸೂ. ಸೊ ಅದು ಇದಕ್ಕೆ ಕಂಪೇರ್ ಮಾಡಿದ್ರೆ ಅದರಲ್ಲಿ ಬೆಸ್ಟ್ ಆಗೈತೆ, ಇದರಲ್ಲಿ ಬೆಸ್ಟ್ ಆಗೈತೆ. ಸೊ ನಾನು ಯಾವ ಕಂಪ್ನಿನೂ ಅನ್ಕೊಂಡ್ರೆ ಹೇಳ್ತಿಲ್ಲ. ಸೊ ಎರಡು ಎಲ್ಲನೂ ಬೆಸ್ಟು. ಬಟ್ ಏನಂದರೆ ಅವರವರು ಟ್ಯಾಲೆಂಟ್ ಯೂಸ್ ಮಾಡಿ, ಯಾಕಂದರೆ ಒಂದೊಂದು ಬೋರ್ಡ್ನ ಯಾವ ರೀತಿ ನಾವು ರಿಸಲ್ಟ್ ತೊಗೊಂಬರ್ಬೇಕು ಅಂತ ತೊಗೊಂಬರ್ತಿದ್ದಾರೆ. ಟೆಕ್ನಿಷಿಯನ್ಗೆ ತುಂಬ ಥ್ಯಾಂಕ್ಸ್ ಹೇಳ್ಬೇಕು ಅಂಥವ್ರಿಗೆ, ಯಾಕಂದರೆ ಅಂಥವ್ರು ತುಂಬ ಕಷ್ಟ. ಸೊ ಈ ಬೋರ್ಡ್ಗಳಲ್ಲಿ ಎಲ್ಲನೂ ಬಂದು ಸೂಪರಾಗೈತೆ ಫ್ರೆಂಡ್ಸ್. ಸೊ ನಿಮ್ಗೆ ಬೇಕಾಗಿ ಕಾಂಟ್ಯಾಕ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಸೊ ನೆಕ್ಸ್ಟ್ ವೀಡಿಯೋಸ್ಗಳು ನೋಡೋಣ. ಇನ್ನು ಆ್ಯಂಪ್ಲಿಫೈರ್ಸ್ ಎಲ್ಲನೂ ಪೆಂಡಿಂಗಲ್ಲಿ ಐತೆ, ಯಾಕಂದರೆ ಇನ್ನು ಆ್ಯಂಪ್ಲಿಫೈರ್ ಸರ್ವಿಸು ಬರೋದಲ್ಲಿ ಒಂದೊಂದು ಟೈಪ್ ಕಂಪ್ಲೇಂಟ್ ಇರುತ್ತೆ ಫ್ರೆಂಡ್ಸ್ ಸರ್ವಿಸ್ಗಳಲ್ಲಿ. ಸೊ ಅದರಲ್ಲಿ ಅಟೆಂಡ್ ಮಾಡಿ ನಾವು ಸಾಲ್ವ್ ಮಾಡಿಸಿದ್ರೆ ನಮ್ಗೆ ಆಲ್ಮೋಸ್ಟ್ 1 or 2 days ಆಗಿಬಿಡುತ್ತೆ. ಒಂದೊಂದು ಹೇಳೋಕ್ಕೂ ಆಗಲ್ಲ, ಯಾಕಂದರೆ ಒಬ್ಬೊಬ್ಬರು ಕಸ್ಟಮರ್ ಬಂದು ತುಂಬ ಕಷ್ಟಪಟ್ಟು ಆ್ಯಂಪ್ಲಿಫೈರ್ ಇಟ್ಕೊಂಡಿರ್ತಾರೆ, ತುಂಬ ಜನ ಮೋಸ ಮಾಡಿ ಇದು ಮಾಡ್ತಾರೆ, ಬಟ್ ಅದರಲ್ಲಿ ಬಂದುಬಿಟ್ಟು ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಸೊ ಅಂಥ ಆ್ಯಂಪ್ಲಿಫೈರ್ನ ತೊಗೊಂಡು ಸರ್ವಿಸ್ ಮಾಡ್ತಿದ್ವಿ. ಸೊ ಅದು ಒಂದೊಂದು ಟೆಕ್ನಿಕಲಾಗಿ ಒಂದೊಂದು ಪ್ರಾಬ್ಲಮ್ ಇರುತ್ತೆ. ಸೊ ನಾವು 7 ದಿವಸ ಅನ್ನೋದು 3 ದಿವಸ ಆಗುತ್ತೆ, ಸೊ 4 ದಿವಸ ಆಗುತ್ತೆ. ಹೇಳೋಕ್ಕೇನೋ ಏನೋ ಅದು ಏನೋ ಅದಕ್ಕೆ ಮುಂಚೆ ಒಂದು ಬೋರ್ಡ್ ತೆಗೆದ್ಬಿಟ್ಟು ಒಂದೊಂದು ಬೋರ್ಡ್ ಆಗ್ಬೋದು ಅಂತ. ಸೊ ನಾನು ಆ ರೀತಿ ಮಾಡಲ್ಲ. ಸೊ ಸರ್ವಿಸ್ ಇರೋ ಬೋರ್ಡಲ್ಲೇ ಆಗ್ತೀನಿ, ಅದು ಒಂದು ವೇಳೆ ಆಗಿಲ್ಲ ಅಂದರೆ ಅವಾಗೇ ನಾನು ನ್ಯೂ ಬೋರ್ಡ್ ಪ್ರಮೋಟ್ ಮಾಡ್ತೀನಿ ಹಾಕ್ಕೊಳ್ಳಿ ಅಂತ. ಸೊ ಅದುವರೆಗೂ ಇರೋ ಬೋರ್ಡ್ಗಳೇ ನಾನು ಸರ್ವಿಸ್ ಮಾಡಿಕೊಡ್ತೀನಿ. ಸೊ ಆ ರೀತಿ ನಮ್ಮ ಹತ್ರ ಎಲ್ಲನೂ ಐತೆ, ನಮ್ಮ ಹತ್ರ ಸೇಲ್ಸ್ ಸರ್ವಿಸ್ ಎಲ್ಲನೂ ನಮ್ಮ ಹತ್ರ ಅವೈಲೇಬಲ್ ಐತೆ ಫ್ರೆಂಡ್ಸ್. ಸೊ ಇನ್ನೊಂದು ವಿಷಯ ಹೇಳ್ತೀನಿ, ಬೇರೆ ಆ್ಯಂಪ್ಲಿಫೈರ್ ಕೇಳೋರಿಗಿಂತ ಫುಲ್ ಸೆಟಪ್ ಯಾರು ನಾನು ತೊಗೊಬೇಕಂತೀನೋ ಅವರು ದಯಮಾಡಿ ಅವರು ಬಂದುಬಿಟ್ಟು ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಯಾಕಂದರೆ ನಾನು ಯಾಕೆ ಹೇಳ್ತೀನಿ ಅಂದರೆ ತುಂಬ ಜನ ಬಂದುಬಿಟ್ಟು ಆ್ಯಂಪ್ಲಿಫೈರ್ ಸ್ಪೀಕರ್ ಕರೆಕ್ಟಾಗಿ ಮ್ಯಾಚಿಂಗ್ ಆಗ್ತಿಲ್ಲ. ಸೊ ಮಾರ್ಕೆಟಲ್ಲಿ ತೊಗೊಂಡೆ ಸರ್, ನಾನು ಸರಿಯಾಗಿ ಬರ್ತಾ ಇಲ್ಲ ಅಂತ. ಸೊ ನೀವು ಸ್ಪೀಕರ್ ಮಾತ್ರ ನೀವು ತೊಗೊಂಡು 4 ohms ಹಾಕೋದು ಮತ್ತು 8 ohms ಅದೆಲ್ಲ ನೀವು ಕರೆಕ್ಟಾಗಿ ಮ್ಯಾಚ್ ಮಾಡಿ ಹಾಕಬೇಕು, ಆವಾಗ ನಿಮ್ಗೆ 100% ರಿಸಲ್ಟ್ ಸಿಗೋದು. ಸೊ ನಿಮ್ಗೆ ಯಾರಿಗಾನ ಬೇಕಾದರೆ ಫುಲ್ ಸೆಟಪ್ ತೊಗೊಳ್ಳಿ. ಸೊ ನಿಮಗೆ 100% ನಾವು ಮನೇಲಿ ಹಾಕುವಾಗ ಏನು ನಮ್ಮ ಎಫೆಕ್ಟ್ ಇರೋದು, ಸೊ ಸೇಮ್ ಎಫೆಕ್ಟ್ ಅದೇ ನಿಮ್ಮ ಮನೇಲಿ ಇರುತ್ತೆ. ಅದು ಗೊತ್ತಲ್ದಿರ ತುಂಬ ಜನ ಬಂದು ಬೇರೆ ಆ್ಯಂಪ್ಲಿಫೈರಲ್ಲಿ ಬೇಕು, ತುಂಬ ಲೋ ಬಜೆಟಲ್ಲಿ ಬೇಕು ಅಂತಾರೆ. ಸೊ ತುಂಬ ಲೋ ಬಜೆಟಲ್ಲಿ ಇವಾಗ ಯಾವುದಿಲ್ಲ ಫ್ರೆಂಡ್ಸ್. ಸೊ ಯಾಕಂದರೆ ಆಲ್ಮೋಸ್ಟ್ 3000 ಆ ರೀತಿ ಬೇರೆ ಬೇಕಂದರೆ ಮತ್ತೆ ಅವೈಲೇಬಲ್ ಇಲ್ಲ. ಸೊ ನಿಮ್ಗೆ ನಿಮಗೆ ಸೂಪರಾಗಿ ಚೆನ್ನಾಗಿರಬೇಕು, ಆಡಿಯೋ ಫೀಲ್ ಮಾಡಬೇಕು ಅನ್ನೋರು ಮತ್ತೆ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ 100% ಚೆನ್ನಾಗಿ ಮಾಡಿಕೊಡ್ತೀನಿ. ತೊಗೊಳೋರು ಫುಲ್ ಸೆಟಪ್ ತೊಗೊಂಡ್ರೆ ನಮ್ಗೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇವಾಗ ಒಬ್ಬೊಬ್ಬರು ಆ ರೀತಿ ನಾನು ಯಾಕೆ ಹೇಳ್ತೀನಿ ಅಂದರೆ ಫುಲ್ ಸೆಟಪ್ ತೊಗೊಳ್ಳಿ ಅಂತ. ಸೊ ಅದು ನಿಮ್ಗೆ ಆವಾಗ ನಿಮ್ಗೆ ಅರ್ಥ ಆಗುತ್ತೆ. ಇದಕ್ಕೆ ಮುಂಚೆ ನೀವು ಫುಲ್ ಸೆಟಪ್ ಇಲ್ದಿರ ತುಂಬ ಜನ ತೊಗೊಂಡಿರ್ತಾರೆ ಬೇರೆ ಆ್ಯಂಪ್ಲಿಫೈರ್ ಮಾತ್ರ, ಸ್ಪೀಕರ್ಸ್ ಎಲ್ಲ ನಾವು ಮಾಡ್ಕೊಬೋದು ಅಂತ. ದಯಮಾಡಿ ಆ ರೀತಿ ತಪ್ಪು ಮಾಡ್ತಾ ಮಾಡಬೇಡಿ. ಸೊ ಆ ರೀತಿ ನೀವು ತಪ್ಪು ಮಾಡಿದ್ರೆ ಸೊ ಅದು ನಿಮಗೆ ಲಾಸ್. ಸೊ ನನ್ನ ಸಜೆಷನ್ ಬಂದು ನೀವು ಬೇರೆ ಆ್ಯಂಪ್ಲಿಫೈರ್ ತೊಗೊಂಡು ನಾವು ಮಾಡ್ಕೊಳೋಣ ಅಂತ ನೀವು ತೊಗೊಂಡ್ರೆ ಅದು ನಿಮಗೆ ಲಾಸು. ಯಾಕಂದರೆ ಆ್ಯಂಪ್ಲಿಫೈರು ಫುಲ್ ಸೆಟಪ್ ನಾವು ಮಾಡುವಾಗ ಎಲ್ಲನೂ ನಾವು ಟೆಕ್ನಿಕಲಾಗಿ ಚೆಕ್ ಮಾಡಿ ಎಲ್ಲನೂ ನಿಮ್ಗೆ ಹ್ಯಾಂಡ್ ಓವರ್ ಮಾಡುವಾಗ ಮ್ಯಾಚಿಂಗ್ ಎಲ್ಲ ಪಕ್ಕ ಮಾಡಿ ನಾವು ಕೊಡ್ತೀವಿ. ಸೊ ಆವಾಗ ನಿಮ್ಗೆ ತುಂಬ ಚೆನ್ನಾಗಿರುತ್ತೆ, ಕೇಳೋಕು ಆ ರೀತಿ ಫೀಲ್ ಇರುತ್ತೆ. ಓಕೆನಾ ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ನೋಡೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ನೆಕ್ಸ್ಟು ಆ್ಯಂಪ್ಲಿಫೈರ್ಗಳಲ್ಲಿ ನೆಕ್ಸ್ಟ್ ಇನ್ನೊಂದು ವೀಡಿಯೋ, ಇನ್ನೊಂದು 2-3 ವೀಡಿಯೋಸ್ ಐತೆ ಫ್ರೆಂಡ್ಸ್, ಎಲ್ಲ ನಾನು ಹಾಕ್ತೀನಿ. ಇನ್ನೂ ಬೇರೆ ಐತೆ, ತುಂಬ ಜನ ಕಾಲ್ ಮಾಡ್ತಾರೆ ಫ್ರೆಂಡ್ಸ್. ಒಂದು ವೇಳೆ ನಾನು ಕಾಲ್ ಮಾಡೋದು ಪಿಕ್ ಮಾಡಿಲ್ಲ ಅಂದರೆ ನಾನು ಹೆಂಗಿದೆ ನಾನು ರಿಪ್ಲೈ ಮಾಡೇ ಮಾಡ್ತೀನಿ. ಇವತ್ತು ಮಾಡಿಲ್ಲ ಅಂದರೆ ನಾಳೆ ಮಾಡ್ತೀನಿ, ಯಾಕಂದರೆ ತುಂಬ ಕಾಲ್ಸ್ ಬರ್ತಾನೇ ಐತೆ. ಸೊ ಕಾಲ್ಸ್ಗೋದ್ರೆ ತುಂಬ ಜನ ಯಾಕಂದರೆ ತಿಳ್ಕೊಬೇಕಂತ ತುಂಬ ಜನ ಕಾಲ್ ಮಾಡ್ತಾರೆ. ಅಂಥವ್ರು ಬೇಕಾದ್ರೆ ನೀವು ಡೈರೆಕ್ಟಾಗಿ ನಮ್ಗೆ ವಾಟ್ಸಪ್ಪಲ್ಲೇ ಮಾಡಿ ಕಾಲ್ ಮಾಡಬೇಡಿ. ಸೊ ಯಾರಾದರೆ ನನಗೆ ತೊಗೊಬೇಕು ಆ ರೀತಿ ಇರೋದವ್ರು ಬೇಕಾದ್ರೆ ನೀವು ಫೋನ್ ಮಾಡಿ ನನಗೆ. ಸೊ ಅವ್ರಿಗಂತ ಸಪ್ರೇಟ್ ಇಲ್ಲ, ಇವ್ರಿಗಂತ ಸಪ್ರೇಟ್ ಏನಿಲ್ಲ, ಎಲ್ಲರೂ ಈಕ್ವಲೇ. ಬಟ್ ಯಾಕಂದರೆ ನಿಮ್ಮ ಹತ್ರ ಮಾತಾಡ್ಕೊಂಡಿದ್ರೆ ನನಗೆ ಇಲ್ಲಿ ಕೆಲಸ ಆಗಲ್ಲ ಫ್ರೆಂಡ್ಸ್. ಸೊ ಅದು ಇರೋದು ಹೇಳ್ತೀನಿ, ನಿಮ್ಮ ಹತ್ರ ಮಾತು ನಿಮಗೆ 1 hour, ಹಾಫ್ ಆನ್ ಅವರ್, 2 hours ಎಲ್ಲ ನಿಮ್ಮ ಹತ್ರನೇ ಮಾತಾಡ್ಕೊಂಡಿದೆ, ನನಗೆ ಆ ಕೆಲಸನೇ ನಮಗೆ ಪೆಂಡಿಂಗ್ ಆಗಿಬಿಡುತ್ತೆ. ಸೊ ಅದಕ್ಕೆ ಮಾತು ಕಡಿಮೆ ಮಾತಾಡಿ, ನಿಮ್ಗೇನು ಬೇಕೋ ನಿಮ್ಗೆ ಹೇಳಿ. ಸೊ ಹೇಳೋವಾಗೆ ನಿಮ್ಮ ರೂಮ್ ಸೇರಿಸ್ಕೊಂಡು, ಸೊ ಲಿವಿಂಗ್ ಹಾಲ್ ರೂಮ್ ಏನೈತೋ, ಸೊ ಅದು ಮಾತ್ರ ನೀವು ಹೇಳಿದರೆ ಸ್ಕ್ವೇರ್ ಫೀಟ್ ಎಷ್ಟೈತೆ ಅಂತ ನಾವು ಅದಕ್ಕೆ ಹೇಳ್ತೀವಿ. ಸೊ 1 inch ನೀವು ಹಾಕೊಳ್ಳಿ ಸರ್, ಚೆನ್ನಾಗಿರುತ್ತೆ ಅಂತ. ತುಂಬ ದೊಡ್ಡ ದೊಡ್ಡದೆಲ್ಲ ತೊಗೊಂಡು ಹೋ ಅಂತ ಕಿರ್ಚ್ಕೊಂಡು ಆ ರೀತಿ ಇಲ್ಲ. ಸೊ ಆಡಿಯೋ ಅನ್ನೋದು ಬಂದು ನಾವು ಫೀಲ್ ಮಾಡಬೇಕು, ಅದಕ್ಕೆ ನಾವು ಎಲ್ಲನೂ ಇಷ್ಟು ತುಂಬ ಜನ
ಆಡು ತಗೊಂಡು ನಾವು ನೋಡಿ ಕೇಳಬೇಕು ಅಂತ ಇರ್ತಾರೆ, ಒಂದು ಆಡು ಕಾಲು ಕೇಳಿದ್ರೇ ನಮಗೆ ಸ್ವಲ್ಪ ತೃಪ್ತಿ ಇರಬೇಕು ಅಂತ. ಸೊ ಆ ರೀತಿ ಇರುವಾಗ ಫೀಲ್ ಮಾಡೋರ ಮಾತ್ರ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್, ನಮ್ಮ ಹತ್ರ ಆ ರೀತಿ ಐತೆ. ಸೊ ಕ್ವಾಲಿಟಿ ವೈಸಲ್ಲಿ ತುಂಬ ಅದು, ಯಾಕಂದರೆ ಈಚ್ ಆ್ಯಂಡ್ ಎವ್ರಿಥಿಂಗ್ ಒಂದೊಂದು ಪಿನ್ ಟು ಪಿನ್ನು ಕ್ವಾಲಿಟಿ ವೈಸ್ ನಾವು ಚೆಕ್ ಮಾಡಿ ನಾವು ಹಾಕ್ತೀವಿ. ಸೊ ಯಾಕಂದರೆ ನಾವು ಮಾಡುವಾಗ ಓಕೆ ಫ್ರೆಂಡ್ಸ್, ಸೊ ನೋಡೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬೈ ಬೈ ಫ್ರೆಂಡ್ಸ್, ತುಂಬ ವೀಡಿಯೋ ಲೆಂತ್ ಆಗಿತ್ತು. ಓಕೆ ಬೈ ಬೈ ಫ್ರೆಂಡ್ಸ್, ನೋಡೋಣ ನೆಕ್ಸ್ಟ್ ವೀಡಿಯೋದಲ್ಲಿ.